ध्यायेत् बालकुमारिकाम् ओङ्कारलक्ष्मीरूपेण विष्णोर्हृदयमव्ययम् ब्राह्मीं च वैष्णवीं भद्रां षड्भुजां च चतुर्मुखां त्रिनेत्रां च त्रिशूलां च पद्मचक्रगदाधरां पीताम्बरधरां देवीं नानालङ्कारभूषितां तेजःपुञ्जधरां श्रेष्ठां ध्यायेत् बालकुमारिकाम् ओङ्कारलक्ष्मीरूपेण विष्णोर्हृदयमव्ययम् विष्णुमानन्दमध्यस्थं ह्रीङ्कारबी ಈಗ प्रवर्तते उत्तिष्ठ नरशार्दूल कर्तव्यं दैवमान्तिकम् उत्तिष्ठोत्तिष्ठ गोविन्द उत्तिष्ठ ಜಗನ್ಮಾತೆ ನಾನಂಬಿ ನಿಂತೆ ಕರುಣಿಸಿ ಕಾಯೇ ನನವಾ ತಾಯಿ ಕರುಣಿಸಿ ಕಾಯೇ ನನವಾ ದೇವಿ ಶ್ರೀ ಜಗನ್ಮಾತೆ ನಾನಂಬಿ ನಿಂತೆ ಶ್ರೀ ಜಗನ್ಮಾತೆ
ಅಮ್ಮ ತ್ಯಾಗವತಿ, ದುಷ್ಟರ ಸಂಹಾರ ಮಾಡಿ ಸೃಷ್ಟರ ರಕ್ಷಣೆ ಮಾಡೋ ಮಹಾಮಾತಿ ನೀನಮ್ಮ. ನನ್ನ ಪತಿ ಮೈದುನರ ರಕ್ಷಣೆ ಹೊಣೆ ನಿನ್ನದಾಗಿದೆ ತಾಯಿ. ಈ ಪವಿತ್ರವಾದ ಮನನ ಮರೆತು ಕುಲಕ್ಕಾಗಿ ಹೊಡೆದಾಡುವ ದುಷ್ಟರ ಮರ್ಥನಕ್ಕಾಗಿ ನೀನೇ ಧರೆಗಿಳಿದು ಬಾ ತಾಯಿ. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ, ಕೋಟಿ ಕೋಟಿ ನಮನಗಳು. ಲಕ್ಷ್ಮಿ, ಏನಿದೆಯಲ್ಲ ಅದ್ಭುತವಾಗಿದೆಯಲ್ಲ. ಪನಿಸ್ವಾಮಿ, ಆ ಮುರುನಾಳ ಮಹಾಪುರುಷ ಅಖಂಡೇಶ್ವರ ಗಂಗಾಧರ ಸ್ವಾಮಿ ಕೃಪಾವಾಣಿಯಂತೆ ಈ ತಾಯಿಯ ಪಾರಾಯಣ ಮಾಡ್ತಾ ಇದ್ದೆ. ಬನ್ನಿ, ನಿಮಗೂ ಕೂಡ ಪ್ರಸಾದ ಕೊಡ್ತೀನಿ. ಅಚಲವಾದ ಭಕ್ತಿ ಇದೆ ಲಕ್ಷ್ಮಿ, ಅದು ಹೇಳು. ಈ ನಿನ್ನ ಅಪೂರ್ವ ಭಕ್ತಿಯಿಂದಲೇ ನಮ್ಮೆಲ್ಲರ ಮಹಾಪುರುಷರ ಶಕ್ತಿಯೆಂದು ನಮ್ಮೆಲ್ಲರ ರಕ್ತದ ಕಣಕಣಗಳಲ್ಲಿ ಔರಿಸಿ ಭಕ್ತಿ ಬೇಡುವ ಈ ಮುಕ್ಕೋಟಿ ಕಟುಲ ಪರಮೇಶ್ವರಿ ಆದ ನವಸಕ್ತ ಮಾತೆ, ಈ ನವಶಕ್ತಿ ಮಾತೆ ಪ್ರಸನ್ನರಾಗಿ ಈ ನಮ್ಮ ಅಂಶಕ್ಕೆ ಚಿನ್ನದ ಬೆಳೆ ಬೆಳೆಯಲು ಮರಳಾಯನನ್ನು ಕರೆಸಿ ಚಿನ್ನ ಬೆಳೆಯುವ ಈ ಮಣ್ಣಲ್ಲಿ ರೈತನ ಉಸಿರಿನ ನಾಡಿನ ಹಸಿರೆಂದು ಹರಿಸಿ ಈ ಮಣ್ಣಿನ ಮಕ್ಕಳ ಕೀರ್ತಿ ಶಾಶ್ವತ ಉಳಿಯಲಿ ಲಕ್ಷ್ಮೀ, ಈ ನಿನ್ನ ಪೂಜೆಯಿಂದಲೇ. ಎಂಥ ವಾಗ್ದಾನವಿದೆ ಈ ನಿಮ್ಮ ಆಶೀರ್ವಾದದಲ್ಲಿ. ಈ ಶಕ್ತಿಯಿಂದಲೇ ಭಕ್ತಿ, ಭಕ್ತಿಯಿಂದಲೇ ಮುಕ್ತಿ ಅಲ್ಲವೇ ಸ್ವಾಮಿ? ಹೌದು ಲಕ್ಷ್ಮಿ, ಮಹಾಭಾರತದಲ್ಲಿ ಹೆಣ್ಣು ಮಣ್ಣಿಗಾಗಿ ಕುರುಕ್ಷೇತ್ರವಾದರು ಪಾಂಡವರ ಧರ್ಮಕ್ಕೂ ಆ ಶ್ರೀಕೃಷ್ಣ ಪರಮಾತ್ಮ ಅಕ್ಷಯ ಪಾತ್ರ ನೀಡಿ ಕಾಪಾಡಿದಂತೆ ಇಂದು ನೀ ನನಗೆ ಈ ನಿನ್ನ ಪೂಜೆಯ ಪವಾಡವೇ ಸರಿ ಲಕ್ಷ್ಮಿ, ಪವಾಡವೇ ಸರಿ. ಈ ನಿಮ್ಮ ಮಾತಿನ ಅರ್ಥದಲ್ಲಿ ಪ್ರಶಸ್ತಿ ಗೊತ್ತಿರಬೇಕೇ? ಹೌದು ಲಕ್ಷ್ಮಿ, ಈ ಭೂತಾಯಿಯ ಅಗರ್ಭ ಶಕ್ತಿಯಿಂದ ಬೆಳೆದು ಬಂದ ಕಬ್ಬು ಸೂರ್ಯಪಾನ 3 ವರ್ಷ ಮಳೆ ಹೋಗಿ ಬರದ ಕರಾಳ ಛಾಯ ಬೀಸಿದರೂ ಈ ಸಲ ಸಂಪೂರ್ಣ ಮಳೆ ಬಂದು ಈ ಕರ್ನಾಟಕ ವಿಕಾಸದಲ್ಲೇ ನನ್ನನ್ನು ಗುರುತಿಸಿದಳು. ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡೋದಕ್ಕಾಗಿ ಕರ್ನಾಟಕ ಸರ್ಕಾರ ನನಗೆ ಈ ವರ್ಷದ ಪ್ರಗತಿಪರ ಉತ್ತಮ ರೈತನೆಂದು ಗೌರವಿಸಿತು. ಅದು ಈ ನಿನ್ನ ಪೂಜೆಯಿಂದಲೇ. ಸಂತೋಷವಾಯಿತು ಸ್ವಾಮಿ, ತುಂಬಾನೇ ಸಂತೋಷವಾಯಿತು. ರೈತನೇ ರಾಷ್ಟ್ರದ ಸಂಪತ್ತೆನ್ನುವ ಈ ಮಣ್ಣಿನ ಮಕ್ಕಳ ಹೆಸರು ಇತಿಹಾಸದಲ್ಲಿ ಉಳಿಯುವಂತಾಯ್ತಲ್ಲ, ಅಷ್ಟೇ ಸಾಕು. ನಿಮ್ಮನ್ನು ಪಡೆದ ನಾನು ನಿಜಕ್ಕೂ ಭಾಗ್ಯಶಾಲಿ ಸ್ವಾಮಿ, ಭಾಗ್ಯವಂತೆ. ಅದರಲ್ಲಿಯೂ ನಿನ್ನ ಕ್ಷಮ ಇದೆ ಲಕ್ಷ್ಮಿ, ಕ್ಷಮ ಇದೆ. ಅರ್ಧಾಂಗಿ ಎಂಬ ಈ ಈಶ್ವರ ಶಕ್ತಿಯಿಂದ ಕೋಪ ತಾಪವನ್ನಳಿಸಿ ಕಾರ್ಣಿಸೋ ಮಂತ್ರೇ ಪೂಜಿಸೋ ಮಾತಾ, ರೂಪಿಸೋ ಮಾತಾ, ಕರುಣಿಸೋ ದಾಸೆ, ಕ್ಷಮೆಯಾದರ್ತೆ ಎಂಬ ಈ 6 ಗುಣಗಳನ್ನು ಹೊಂದಿ ಶ್ರೀಮತಿಯಾಗಿ ನೀ ನನಗೆ ಜತೆಯಾಗಿ ಬಂದು ಈ ಸಂಸಾರ ಎಂಬ ರಥಕ್ಕೆ ನೀನೊಂದು ಗಾಲಿಯಾಗಿ ನಾನೊಂದು ಗಾಲಿಯಾಗಿ ಆ ಪರಮಾತ್ಮನ ಸವಾರಿಯಲ್ಲಿ ಸಾಗಿದಾಗಲೇ ನಮಗೆ ಸದ್ಗತಿ. ನಾವೆಲ್ಲ ನಿಮಿತ್ತ ಮಾತ್ರ, ಅದನ್ನೆಲ್ಲ ನಡೆಸುವಳೇ ಆ ತಾಯಿ ಜಗನ್ಮಾತೆ. ಸ್ವಾಮಿ, ಇಷ್ಟೇಕೆ ಲಕ್ಷ್ಮಿ, ಪತಿವರ್ತ ಪಟ್ಟ ಹೊತ್ತು ದಿಟ್ಟ ಹೆಣ್ಣಾಗಿ ಪತಿಯೇ ಪಾದ ಸೇವಾ ಸಕ್ತಳಾಗಿ ಪತಿಯೇ ಪರಮಾತ್ಮ, ಪತಿಯೇ ಸರ್ವಸು, ನನ್ನ ಹೃದಯ ಮಂದಿರದಲ್ಲಿ ನೆಲೆಸಿರುವ ನನ್ನ ಗಂಡನೇ ನನ್ನ ದೇವರೆಂದು ಆ ಮಾಸತಿ ಅನಿಸುವಳಂತೆ ನನ್ನ ಕೀರ್ತಿಗೆ ಕಳಸವಾದ ನೀನು ಸಾಮಾನ್ಯ. ಹೋಗ್ರಿ, ನಿಮ್ಮ ಮಾತಿನಲ್ಲಿ ಅಗಲಿ ರಾತ್ರಿ ಎನ್ನದೆ ಚಳಿ ಮಳೆ ಬಿಸಿಲೆನ್ನದೆ ನನ್ನೊಂದಿಗೆ ಕಷ್ಟಪಟ್ಟು ಕಲ್ಲು ಮುಳ್ಳು ಹೊತ್ತು ಕಸ ಕಟ್ಟಿ ಕಿತ್ತು ಹೊತ್ತ ಬೆಳೋ ಹೊಲವನಾಗಿ ಮಾಡಿದ ನೀನು ನನ್ನ ಮನೆ ಭಾಗ್ಯ ದೇವತೆ ಲಕ್ಷ್ಮೀ, ನೀ ನನ್ನ ಮನೆ ಭಾಗ್ಯ ದೇವತೆ. ಸಾಕುರಿ, ನಿಮ್ಮ ಹೊಗಳಿಕೆ ಮಾತು ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಇದು ಹೊಗಳಿಕೆ ಮಾತಲ್ಲ ಲಕ್ಷ್ಮಿ, ಹೊಗಳಿಕೆ ಮಾತಲ್ಲ, ಆನಂದದಿಂದ ಅಪ್ಪರಿಸಿ ಹೇಳುವ ಮಾತು. ಹೆತ್ತವರನ್ನು ಕಳೆದುಕೊಂಡ ನನ್ನ ತಮ್ಮ ನನ್ನ ತಂಗಿಯರಿಗೆ ನೀನೇ ಹೆತ್ತ ತಾಯಿಯಾಗಿ ಗುದ್ದು ಮಾಡಿ ಉತ್ತಿ ಬಿತ್ತಲು ನನ್ನೊಂದಿಗೆ ಸಹಭಾಗಿಯಾಗಿ ಈ ಉತ್ತರ ಕರ್ನಾಟಕದಲ್ಲಿ ಉತ್ತಮ ರೈತನೆಂದು ಹೆಸರು ಕೊಡಿಸಿ ರೈತರ ಅಧ್ಯಕ್ಷನನ್ನು ಮಾಡಿದ ನಿನ್ನ ಪ್ರಯತ್ನ ಸತ್ಯ
ಸತ್ಯ. ಅಲ್ಪ ವಿದ್ಯಾವಂತಳಾದ ನಾನು ಮಹಿಳಾ ಸಂಘಟನೆ ಮಾಡಿ ಈ ಮಣ್ಣಿನೊಂದಿಗೆ ನಿಮ್ಮ ಸೇವೆ ಮಾಡಿದ್ದೇನೆ. ಇದಕ್ಕೆ ನನ್ನ ಪ್ರಯತ್ನವೇ? ಇದೇ ಹೆಣ್ಣಿನ ಜೀವನ ಎಂಬುದು ಹುಣ್ಣೆಂದು ತಿಳಿದು ತಿಳಿಗೇಡಿ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ ಈ ನಾಡಿನ ನಾಯಕ ಎಂಬುವಂಥವ್ರಿಗೆ ನೀ ಅಂದಿನ ಮಹಿಳಾ ಸಭೆಯಲ್ಲಿ ಸರಿಯಾದ ಉತ್ತರನ ಕೊಟ್ಟೆ ಗೊತ್ತೇ. ಹೆಣ್ಣನ್ನು ಚುಡಾಯಿಸಿ ಚುಡಾಮಣಿ ರತ್ನವನ್ನೇ ಕೊಡುದು ನಿಂದ ಹೇಳಿ ಹೆಣ್ಣು ಕೊಳ ಮಣ್ಣು ಮಾಡ ನಿಂತ ಅಂದಿನ ನರ ಅಂತರ್ಕಿರಿಗೆ ನೀನು ಸರಿಯಾದ ಉತ್ತರ ಕೊಟ್ಟೆ. ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣಿನಿಂದಲೇ ಈ ಜಗತ್ತು, ಹೆಣ್ಣಿನಿಂದಲೇ ತೂಗುತ್ತದೆ ಈ ಜಗತ್ತಿನ ತೊಟ್ಟಿಲು ಎಂದು ಸಾರಿ ಹೇಳಿ ಕಾಮುಕ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ ಈ ಮಣ್ಣಲ್ಲಿ ಚಿನ್ನ ಬೆಳೆದು ಮಣ್ಣಿನ ಮಕ್ಕಳಾದರೆ ಎಂದು ಕೈ ಎತ್ತಿ ಹೇಳಿದ ನಿನ್ನ ಸತ್ಯದ ಮಾತು ಅದು ಸರ್ಕಾರಕ್ಕೆ ಮುಟ್ಟಿ ನನಗೆ ಈ ಪ್ರಶಸ್ತಿ ತಟ್ಟಿತು. ಆದರೆ ಯಾಕೆ ಆದರೆ ನಾವು ಅಪಸ್ವರದ ಮಾತಿಗೆ ನಿಮ್ಮ ಬಾಯಿ ಶಾಕಟ್ಟು ಸಾಲಿ ಕಲಿತು ನಿರುದ್ಯೋಗಿಯಾಗಿ ಕುರಿ ಸಾಗಾಣಿಕೆ ಮಾಡಿಕೊಂಡು ಕುಸ್ತಿ ಆಡುತ್ತಾ ನನ್ನ ತಮ್ಮ ಭದ್ರನನ್ನು ನಿನ್ನ ಹಿರೇಮಗನಂತೆ ಕಂಡು ಇನ್ನು ನನ್ನ ತಂಗಿ ಭಾಗ್ಯಾಸಿರಿಯನ್ನು ನಿನ್ನ ಕಿರೇ ಮಗಳಂತೆ ಕಂಡು ಲಕ್ಷ್ಮಿ ಇಂದಿನವರೆಗೆ ನಡೆದು ಬಂದಾಗ ಮುಂದೆ ಹಾಗೇ ಇರ್ತೀನಂತ ನನಗೆ ಮಾತು ಕೊಡು ಲಕ್ಷ್ಮಿ, ನನಗೆ ಮಾತು ಕೊಡು. ಇಲ್ಲಿವರೆಗೂ ನನ್ನನ್ನು ಹೊಳೆ ಹೊನ್ನು ಸೂಲಕ್ಕೆ ಏರಿಸಿ ಈಗ ನನ್ನಲ್ಲಿ ನಿಮಗೆ ಸಂಶಯದ ಸುಳಿಗಾಳಿಯೇ? ಕೇಳಿ ಸ್ವಾಮಿ, ದಿನನಿತ್ಯ ಬೆಳಗುತ್ತಿರುವ ಆ ಸೂರ್ಯಚಂದ್ರರ ಸಾಕ್ಷಿಯಾಗಿಯೂ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ನಿಮ್ಮ ಪಾದ ಸಾಕ್ಷಿಯಾಗಿಯೂ ಅವರಿಬ್ಬರನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತೇನೆ. ಈ ಮಾತು ನಿಮ್ಮ ಪಾದ ಸಾಕ್ಷಿಯಾಗಿ ಬಾ ಲಕ್ಷ್ಮಿ ಬಾ. ಈ ಸಂಭ್ರಮದ ಸಡಗರದಲ್ಲಿ ಆನಂದದ ಹಡಗು ಹತ್ತಿ ನೀ ಮಿನುಗುತ್ತಾರೆ ಆಗಿ ತಳುಕು ಬಳಕಿನಿಂದ ಈ ಸೂರ್ಯನ ಬೆಳಕಿನಲ್ಲಿ ಹಗಲಿ ನಕ್ಷತ್ರ ನೀನಾಗಿ ಈ ಸಜ್ಜನ ರೈತನ ಕೈ ಹಿಡಿದು ಹಾಡಿ ಕೊನೆಯ ಬಾರೇ ನನ್ನಲ್ಲೇ. ಏನ್ರಿ ನೀವು ಹಾಡು ಆಡೋದೊಂದು ಸ್ವಲ್ಪ ನಕ್ಕೊಂತ ಹೇಳ್ತಾರೆ, ಹಿಂಗೆ ಸೀರಿಯಸ್ ಆಗಿ ಹೇಳಿದ್ರೆ ಯಾರಿಗೆ ಹಾಡೋ ನಕ್ಕೋ ಕಾವೇರಿಯ ನಯೊಳಗೆ ಜೀವನ ಮುಖವ ಕಂಡಿದ್ದೆ, ತಂಗಾಳಿಯು ನಾಡೊಳಗೆ ಜೀವನು ಶಿರನು ಸೋಕಿದ್ದೆ, ಮೂಗುತಿ ಮತ್ತು ಚಂದ ವಾನ ಜುಮುಕೆ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಚುಟ್ಟು ಚಂದ. ಚೀಕಳ್ಳ ಮೂಗುತಿ ಮತ್ತು ಚಂದ ವಾದ ಚುಮುಕೆ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಚುಟ್ಟು ಚಂದ, ಬೆಲ್ಲ ಬಚ್ಚಿ ಕುಡಿ ಚಂದ, ಒಳುಗು ಮಣ್ಣಿನಡು ಚಂದ, ಆನ ಬೆಲ್ಲ ಬೆಳದಿಂಗಳ ಮಗಳ ಈ ನಗು ಚಂದ. ತುಂಬಾ ಇಷ್ಟ. ಮೂಗುತಿ ಮತ್ತು ಚಂದ ವಾದ ಚುಮುಕೆ ಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡೆ ಚುಟ್ಟು ಚಂದ.
ಚಂದ ಕಣ್ಣಿನ ಗಟ್ಟೆಯಿಂದ ಒಬ್ಬಗನ ಮೆದುಕೀತೋ ಹೂವರನಿಸುವರಿ ಚಂದ ನೆರಳು ಸೋಮನವೆಲ್ಲ ಹಸಿವಾಗಿ ಸುವರಿ ಚಂದ ಒಣ ಜಾತ್ರಿ ತುಪ್ಪೆಲ್ಲದ ಈ ಕೊನೆದ ಬೊಂಬೆ ಚಂದ ರೀ ನೀವು ಎಲ್ಲೆಲ್ಲ ಮುಖ ತಿರುಗಿಸಿ ನಿಂದ್ರಬೇಡ್ರಿ ಮತ್ತೆ ಹ್ಞೂ ಐ ಲವ್ ಯು ಹೋಗಿ ಐ ಹೇಟ್ ಯು ಆಕೈತೆ ಮತ್ತೆ ಚೀಕಳ್ಳ ನಾಲ್ಕು ಗತ್ತು ಚಂದ ಕಾಚಗದ ಗತ್ತು ಚಂದ ಆಗ ಜಡೆ ಗುಟ್ಟು ಚಂದ ಇವಳ ಚಂದ ಅದನ್ನು ಜಾರಿ ಬಿದ್ದ ಸಂಗಾಲಿ ಮಾಡೊಳಗೆ ಇವಳು ಸುರನು ಹೋಗಿದ್ದೆ ಸ್ಪರ್ಶ ಚಂದ ಹರಿ ಸ್ಪರ್ಶದಿಂದ ಹಳಹಳಿಯಾಗಿ ಬನಿಯ ಇತ್ತಿ ನೀಡುವ ಚಂದ ಚಂದ್ರನೆಂದ ನೆನೆಸಿದ್ದು ಅದ್ದು ತೆಗೆಯುವ ಚಂದ ಕನ್ನಡ ಮನಾಗತ್ತದಲ್ಲಿ ಕಣ್ಣು ಗುಪ್ಪಿದ ಹೆಣ್ಣು ಚಂದ ಗತ್ತು ಚಂದ ಕಾಸಗಲ್ಲ ಗತ್ತು ಚಂದ ಆಗ ಜಡೆ ಗುಟ್ಟು ಚಂದ ತಮ್ಮ ಕಾಲೇಜಿನಿಂದ ತಂಗಿಯನ್ನು ಕರೆದುಕೊಂಡು ಈಗ ಬಂದೆಯಪ್ಪ. ಹೌದಣ್ಣ, ಮೇಲಿನ ಹೊಲಕ್ಕೆ ಹೋಗಿ ನೀರು ಹಾಸಿ ಕಾಲೇಜಿನಿಂದ ತಂಗಿಯನ್ನು ಕರೆದುಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತಣ್ಣ, ಇಷ್ಟೊತ್ತಾಯ್ತು. ಭಾಗ್ಯ, ಪರೀಕ್ಷೆ ಚೆನ್ನಾಗಿ ಆಯ್ತು ತಾನೇ? ಕ್ಲಾಸಿಗೆ ಫಸ್ಟ್ ಬರೋದ್ರಲ್ಲಿ ಸಂದೇಹವೇ ಇಲ್ಲ ಅತ್ತಿಗೆ. ನನ್ನೆರಡು ಕಣ್ಣುಗಳಂತಿರುವ ನಿಮ್ಮ ಸುಖದ ಸಂತೋಷವೇ ನನ್ನ ಸಂತೋಷ. ಆ ದೇವರು ನಮ್ಮನ್ನು ಹೀಗೆ ಇಟ್ಟಿರಲಿ. ನನಗೂ ಅಷ್ಟೇ ಅಣ್ಣ. ಧರ್ಮರಾಜನಂತಿರುವ ಈ ನಿಮ್ಮ ಧರ್ಮ ನೀತಿಯಲ್ಲಿ ನಾನು ಆ ಭೀಮನಂತೆ ಪರಿಪಾಲಿಸಿ ಈ ನಿಮ್ಮ ನಿಷ್ಠೆಯಲ್ಲೇ ಬದುಕುತ್ತೇನೆ. ರಾಮ ಸೀತೆ ಅಂತಿರುವ ಈ ನಿಮ್ಮ ಪವಿತ್ರವಾದ ಪಾದದಲ್ಲಿ ಶ್ರೀರಾಮನ ಸೇವಕನಾಗಿ ಹನುಮನಂತೆ ತಲೆ ಎತ್ತ, ಆ ಲಕ್ಷ್ಮಣಂತೆ ಬೆಂಬಲ ತಟ್ಟ ನಿಮ್ಮೊಂದಿಗೆ ಈ ಮಣ್ಣಿನ ಋಣ ತೀರಿಸ್ತೇನೆ. ಅಂತ ಶರಣ ಪವಿತ್ರ ಭಕ್ತಿಯಿಂದ ನಡೆದಾಗಲೇ ಸರ್ಕಾರ ನಿಮ್ಮಣ್ಣನವ್ರಿಗೆ ರೈತ ಪ್ರಶಸ್ತಿ ಕೊಟ್ಟಿತ್ತಪ್ಪ. ಆ ಸುದ್ದಿಗೆ ರಭಸದಿಂದ ಓಡುತ್ತಾ ಬಂದೆತ್ತಿಗೆ ಗಾಳಿ ಉದ್ದಕ್ಕೂ ಅಣ್ಣನ ಜಯ ಘೋಷದ ಸುದ್ದಿ ಕೇಳಿ ಆ ಚಕ್ರವರ್ತಿ ತನ್ನ ಕರಕಶ ಮಾತಿನಲ್ಲಿ ಅಣಗಿಸುವುದನ್ನು ಕೇಳಿ ಆ ಅವಸರದಲ್ಲಿ ನಾನು ನಿಮ್ಮ ಸಂತೋಷಕ್ಕೆ ಬಂದೆ. ಹೌದು ತಮ್ಮ, ಈ ಪ್ರಶಸ್ತಿಗೆ ಪೈಪೋಟಿ ಮಾಡಿದ ಆ ಕೆಟ್ಟ ಸೂರ್ಯ ಮಗ ಚಂದ್ರಖಾನ್ ನಮಗೆ ಸೇಡಿನ ಬಿರುಗಾಳಿ ಬೀಸಿದರೂ ಬೀಸಬಹುದು. ನಾವು ಜಮೀನ್ದಾರ ಮನೆತನದವರು ಎಂದ ಮೇಲೆ ನಮ್ಮ ಮೇಲೆ ಅವನದೊಂದು ಕೆಂಗನು ಇದ್ದೇ ಇರುತ್ತದೆ. ಅದಕ್ಕಾಗಿ ನನ್ನದು ಒಂದು ಮಾತು ಕೇಳುತ್ತಮ್ಮ. ಒಂದೇ ಮಾತಕ್ಕೆ ಸಾವಿರ ಮಾತನ್ನಾದರೂ ಹೇಳಿ ಅದನ್ನು ತಪ್ಪದೇ ನಡೆಸಿಕೊಡುತ್ತಾನೆ. ಎತ್ತವರ ಹೆಸರು ಜೀವಂತ ಉಸಿರಣ ಬೇಕಾದರೆ ನನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನೀವು ಹಿಡಿದ ಈ ನುಡಿತ ನನ್ನ ದೇಹದಲ್ಲಿ ಅಳವಡಿಸಿಕೊಂಡು ಈ ಬೆರಳು ಮಾಡಿ ತೋರಿಸಿದ ಕೆಲಸವನ್ನು ಅಡಕ್ಕಲಿನಿಂದ ತಲೆಯಿಂದ ಒತ್ತು ತರ್ತೀನಿ. ಬೇಗನೆ ಹೇಳಲು ಅದು ಯಾವ ಮಾತು?
ರಕ್ಷಿತೋಂ ರಕ್ಷಿತ ಎಂಬುವಂತೆ ಧರ್ಮವನ್ನು ನಾವು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತದೆ. ಅನೇಕ ತಲೆಮಾರಿನಿಂದ ಧರ್ಮವನ್ನು ಉಳಿಸಿಕೊಂಡು ಬಂದ ಈ ಜಮೀನ್ದಾರ ಮನೆತನದ ಕೀರ್ತಿ ಉಳಿಯಬೇಕಾದರೆ ನೀನು ಸತ್ಯಕ್ಕೆ ನಿಂತು ನಿತ್ಯ ಹೆಗಲ ಕೊಟ್ಟು ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರೆಂದು ಬಸಿದ ಕೂಗಿ ಬಸವೈವ ಬಡವರನ್ನು ಎತ್ತಿಡಿದು ನಿತ್ಯ ಕಾಮಿನಿ ಕಾಂಚನ ಲಂಚ ಕಾರ್ಮಿಗಳನ್ನು ಸೆರೆಬಡಿದು ಸೂರ್ಯನಾಗಿ ದರಿದ್ರ ರೌಡಿಗಳಿಗೆ ನೀ ವೀರಭದ್ರನಾಗಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕುವ ಕಾಮುಕರಿಗೆ ನೀನು ಶಿವನ ಉರಿಗನಾಗಿ ರಾತ್ರಿ ಹಗಲೆನ್ನದೆ ಈ ಭೂತಾಯಿಯಲ್ಲಿ ಬೆವರು ಸುರಿಸಿ ಸೇಡಿಗಾಗಿ ಸೆಡ್ಡಿಡಿದು ಬಾಳಬೇಕು ನೀ ಕಾವೇರಿ ತಾಯಿಯ ಮಗನಾಗಿ. ಇದ್ಯಾವ ದೊಡ್ಡ ಮಾತು ಹೇಳ್ತೇನೋ ಈ ನಿನ್ನ ತಮ್ಮನಿಗೆ ನೀ ನೋಡಿದ ಈ ನುಡಿ ನಡೆಸಿಕೊಡೋದಕ್ಕಾಗದಿದ್ದರೆ ಇಡೀ ಭೂಮಂಡಲವೇ ಸುರಿಯಲಿ. ಆ ಸೂರ್ಯಚಂದ್ರನು ಈ ನನ್ನ ಕಣ್ಣುಗಳಿಗೆ ಕತ್ತಲೆ ಪೈದು ಕರೆ ಹರಿಯಲಿ. ಆ ಕತ್ತಲೆ ಕರೆ ಹರಿದು ಆ ಹರಣ ಸಾಕ್ಷಿಯಾಗಿಯೂ ಈ ನಿನ್ನ ಕೆಲಸ ಮಾಡಿ ತೋರಿಸ್ತೇನೆ. ಎಂದು ಕುರಿ ಹಾಲು ಕುಡಿದ ಗಂಡು ಗಚ್ಚಿ ಹಾಕಿ ಸೇಡಿಗಾಗಿ ಕಲ್ಪನ ತಟ್ಟು ನಿಂತಿದ್ದಾನೆ ಈ ನಿನ್ನ ತಮ್ಮ. ಕೇಳ ನಾಯಿ ನನ್ನ ಮಾತುಗಳನ್ನ ನಿತ್ಯ ಸತ್ಯದ ತಲೆ ಮೇಲೆ ಕಾಲಿಟ್ಟು ಮೆರೆವಾನರಂತಕರಿಗೆ ನಾನು ಕೆರಳಿದ ಸರ್ಪವಾಗಿ ಎಲ್ಲೇ ಜಗದ ಕಣ್ಣೆಂಬುದನ್ನು ಮರೆತು ಕೂಕುಂಬ ಮಗಕ್ಕೆ ಭಂಗ ತಂದ ಆಪೆಯ ವರ್ಷದ ನಮ್ಮ ಮಕ್ಕಳಿಗೆ ನಾನು ವೀರಭದ್ರನಾಗಿ ಧರ್ಮದ ದಾರಿ ತಪ್ಪಿಸಿ ಧರ್ಮದ ಹೆಗಲೇರಿಗೋ ಕಾಕ್ಷಿನಾಗುತ್ತಿರುವ ಆ ದರಿದ್ರ ಭೂತಗಳಿಗೆ ಆ ಶಿವನ ತ್ರಿಶೂಲವಾಗಿ ಬಡಬಡ ಬಿಸಿ ರಕ್ತವನ್ನೇ ಕೊಡಿದು ಬಡಬಡಿ ಘಟಿಸಿಕೊಂಡಿರುವ ಆ ಚಕ್ರವರ್ತಿಗೆ ನಾನು ಕೆರಳಿದ ಸರ್ಪವಾಗಿ ಈ ನಿಮ್ಮ ಧರ್ಮದ ದಾರಿ ತಪ್ಪಿಸಲು ಬಂದವರಿಗೆ ನಾನು ಕಾಳಭೈರವನಾಗಿ ಇಡೀ ಬ್ರಹ್ಮಾಂಡವನ್ನೇ ಬಿಡುಗಡೆ ಮಾಡಲು ಹೊರಟವರ ಬಿಸಿ ರಕ್ತ ಬಂದಿದೆ. ಈ ನಿಮ್ಮ ಪವಿತ್ರವಾದ ಪಾದ ತೊಳೆದಿದ್ದರೆ ಈ ನಿನ್ನ ತಮ್ಮ ವೀರಭದ್ರನೇ ಅಲ್ಲ, ಇದು ನಿಮ್ಮ ಪಾದದಲ್ಲಿಗೂ ನಿನ್ನನ್ನು ನನ್ನ ತಮ್ಮನಾಗಿ ಪಡೆದಿದ್ದು ನನ್ನ ಜನ್ಮ ಸಾರ್ಥಕ ಆಯ್ತಪ್ಪ, ನನ್ನ ಜನ್ಮ ಸಾರ್ಥಕ ಆಯ್ತು. ಮೈದ್ನ ಬಾರಪ್ಪ, ನೀನು ನನ್ನ ಮೈದುನ ಅಷ್ಟೇ ಅಲ್ಲ ನೋಡಪ್ಪ, ನಾನು ಹೊಟ್ಟೆ ಹುಟ್ಟಿದ ಹಿರಿಯ ಮಗ ಇದ್ದಂಗೆ ನೋಡಪ್ಪ. ನಿಮಗೆ ನಾನು ತಂಗಿಯಾಗಿ ಜನ್ಮ ತಾಳಿ ಬರಬೇಕಾದ್ರೆ ನನಗೆ ಯಾವ ಜನ್ಮದ ಪುಣ್ಯವೋ ನಾ ಕಾಣೆಯಲ್ಲ. ಹೌದೇನಮ್ಮ ತಂಗಿ, ನಿನ್ನನ್ನು ದೊಡ್ಡ ಆಫೀಸರನಾಗಿ ಮಾಡಿ ಒಳ್ಳೆ ಒಂದು ವಾರ ನೋಡಿ ಮದುವೆ ಕೊಡಬೇಕನ್ನೋದೇ ನಮ್ಮೆಲ್ಲರ ಆಸೆ. ಒಂದೇ ದಿನ ನಿಮ್ಮಿಬ್ಬರದು ಮದುವೆ ಮಾಡುತ್ತೇನೆ. ಬನ್ನಿರಿ, ನಾವೆಲ್ಲರೂ ಕೂಡಿ ಈ ವರ್ಷದ ಹನಲು ಬೆಳಕಿನಲ್ಲಿ ನನ್ನೊಂದಿಗೆ ಎಲ್ಲರೂ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುತ್ತಾ ಹಾಡುತ್ತಾ ಬನ್ನಿರಿ ನೀವೆಲ್ಲರೂ. ನಮ್ಮ ಜೀವದಾಸಿನಿ
ಜನನ ಕಣ್ಣನಿ ಅಪ್ಪನ ಕನಸಿದೆ ಹತ್ತಿರ ಇದ್ದರು ದೂರವೇ ಹೋದರು ಅವರಿನ ಕೂಗಲಿ ಮುಖರ ನೀನೆ ಒಂದೇ ಬನ್ನಿ ಹೂಗಳು ಹೋದವಾಗ ಈ ಮನೆ ಹುಡುಕಿಸಲಿ ನಮ್ಮ ಜೀವದ ಸಿರಿ ತವರಿನ ಸಿರಿ ಪ್ರೀತಿ ನಮ್ಮ ತವರಿನ ಸಿರಿ ಲಾ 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 ಏನು ಗಂಟು ಹಾಕೋನೇನೋ ಯವ್ವಾನ ಏನಾಗೈತೆ ಅತ್ತಿಗೆ ನಮ್ಮ ಅಣ್ಣಗ ನಿಮ್ಮ ಅನ್ನ ಮತ್ತು ನಮ್ಮಣ್ಣ ನೋಡಲ್ಲಿ ಅಣ್ಣ ನೀ ಏನು ಇಷ್ಟು ಜನರು ಎದುರಿಗೆ ನನ್ನ ಮರ್ಯಾದೆನ ಹಾಳು ಮಾಡಿಬಿಟ್ಟು ನೋಡಿ ಏ ಹಂಗೆಲ್ಲ ಹೊಡಿಬಾರ್ದು ಬಿಡು ನೋಡ ಹೊರಪದಳಕ್ಕೆ ವಯಸ್ಸಾಗೈತೆ ನಿಮ್ಮ ಅಣ್ಣಗ ವಯಸ್ಸಾಗೈತಿ ವಯಸ್ಸು ಆಗೈತೆ ಅಷ್ಟ ಅದಕ್ಕೆ ಅಷ್ಟಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನು ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ ನಿಮ್ಮ ಅಣ್ಣನ ನೋಡಿದ್ರೆ ಎಲ್ಲ ಗೊತ್ತಾಕೈತಿವ ಏನೇನೋ ಮುಪ್ಪಾಗೈತಿ ಪಾಪ